ಏನ್ ಹೇಳೋದೋ ಏನ್ ಬಿಡೋದೋ ಫ್ರೆಂಡ್ಸ್. ಬೆಳಿಗ್ಗೆ 6:30 ಹೋಗಿದೆ ಪ್ರಸನ್ನ ಥಿಯೇಟರ್ ಹತ್ರ. ಒಂದ 5 ದಿವಸದಿಂದನೆ ಟಿಕೆಟ್ ಬುಕ್ ಮಾಡ್ಬಿಟ್ಟಿದೆ ಮಾರ್ನಿಂಗ್ ಶೋಗೆ, ಕೋಟಿಗೊಬ್ಬ 3. ಹೋದೆ ಬೆಳಿಗ್ಗೆನೆ, ಕಾಯ್ಕೊಂಡಿದ್ವಿ. ಅಯ್ಯೋ ತೆಗಿತಾರೆ ತೆಗಿತಾರೆ, 1 ಅವರ್ ಆಯ್ತು, 1.5 ಅವರ್ ಆಯ್ತು, ಹತ್ರ ಹತ್ರ 7:30 ಆಗೋಯ್ತು. ಥಿಯೇಟರ್ ಓಪನ್ ಮಾಡ್ಲಿಲ್ಲ, ಟಿಕೆಟ್ ಇಶ್ಯೂ ಮಾಡ್ತಲ್ಲ ನಮ್ದಂದ್ರೆ ಬಿಡಿ. ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿದೆ, ಏನೋ ಓಕೆ. ಅದು ನನಗಂತೂ ಏನ್ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಲ್ಲ. ಆ ಮೂವಿ ನೋಡಿದೆ, ವಾಪಸ್ ಬಂದೆ, ತುಂಬಾನೇ ಸಿಕ್ಕಾಬಿಡ ಬೇಜಾರಾಗ್ತೈತೆ. ಏನು ಏನ್ ಅನ್ಕೊಂಡಿದ್ದೀರಾ ನೀವುಗಳೆಲ್ಲ, ಇದು ಯಾರ ಕಡೆಯಿಂದ ಆಗಿದೆ ತಪ್ಪು ಒಂದು ಗೊತ್ತಾಗ್ತಲ್ಲ ನನಗೆ. ವಿಡಿಯೋ ಮಾಡೋಕೆ ಆಕ್ಚುಲಿ ಇಷ್ಟ ಇಲ್ಲ ನನಗೆ, ಆದ್ರೆ ನನ್ಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ಹೇಳಬೇಕು. ಈ ಮೂವಿಗೆ ಹೋಗಿ ವಾಪಸ್ ಬಂದಿರೋದು ನನ್ಗೆ ಮಕ್ಕೊಡ್ದಂಗೆ ಆಗ್ತೈತೆ. ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಕೋಟಿಗೊಬ್ಬ ಅನ್ನೋದು ವಿಷ್ಣು ಸರ್ ಟೈಟ್ಲ್, ಅದನ್ನ ಮಾಡಿರೋದು ಈಗ ಬಿಗ್ಗೆಸ್ಟ್ ಸ್ಟಾರ್ ಸುದೀಪ್ ಅವರು. ಮೂವಿ ಟೀಮ್ ಅವರು ಏನ್ ಮಾಡ್ತಾ ಇದ್ರಾ, ಕನ್ನಡ ಇಂಡಸ್ಟ್ರಿನ ಏನಾದ್ರು ಹಾಳು ಮಾಡ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರಾ ನೀವೆಲ್ಲ? ಎಷ್ಟು ಜನ ಬೇಜಾರು ಮಾಡ್ಕೊಂಡೋಗಿದ್ದಾರೆ ಗೊತ್ತಾ, ಇದರಲ್ಲಿ ಕನ್ನಡ ಇಂಡಸ್ಟ್ರಿಗೆ ಅವಮಾನ ಆಗಿದೆ, ಸುದೀಪ್ ಅವ್ರಿಗೆ ಅವಮಾನ, ವಿಷ್ಣುವರ್ಧನ್ ಸರ್ ಟೈಟ್ಲ್ಗೆ ಅವಮಾನ, ವಿಷ್ಣುವರ್ಧನ್ ಅವ್ರಿಗೆ ಅವಮಾನ. ಇದು ಈ ರೀತಿ ಮಾಡಬೇಕು ಅಂತ ಅದು ಎಷ್ಟು ದಿವಸದಿಂದ ಪ್ಲಾನ್ ಹಾಕೊಂಡಿದ್ರು ನೀವೆಲ್ಲ? ಆ ಟೈಟ್ಲ್ಗೇನೆ ಮರ್ಯಾದೆ ಇಲ್ದಂಗೆ ಮಾಡ್ಬಿಟ್ರಿ ಕೋಟಿಗೊಬ್ಬ ಟೈಟ್ಲ್ಗೆ. ನನಗಂತೂ ಮಕ್ಕೊಡ್ದಂಗೆ ಆಗೋಯ್ತು. ಮೆಸೇಜ್ ಬಂತು ನನಗೆ, ಯುವರ್ ಶೋ ಆಸ್ ಕ್ಯಾನ್ಸಲ್ಡ್, ರೀಫಂಡ್ ಇನ್ 8-5 ಡೇಸ್ ಅಂತ ಏನೋ ಬಂತು. ನಾನು ಅದನ್ನು ಡಿಲೀಟ್ ಮಾಡಾಕ್ಬಿಟ್ಟೆ, ನನ್ಗೆ ಬೇಜಾರಾಗೋಯ್ತು. ನಾವು 1 ವಾರದಿಂದ ಟಿಕೆಟ್ ಬುಕ್ ಮಾಡ್ಕೊಂಡು ಕಾಯ್ಕೊಂಡು ಅಲ್ಲಿ ಹೋಗಿ ಬೇಜಾರಾಯ್ತು. ಬಟ್ ನನಗೊಂದೆರಡು ಮ್ಯಾಟ್ರು ಕಿವಿಗೆ ಬಿತ್ತು, ಏನೋ ಅವರೇನೋ ಕ್ಲಿಯರೆನ್ಸ್ ಮಾಡಿಲ್ವಂತೆ ಫೈನಾನ್ಸ್ದು, ಅದಕ್ಕೋಸ್ಕರ ರಿಲೀಸ್ ಮಾಡಲ್ಲ ಅಂದ್ರು. ಇನ್ನೊಂದೆರಡು ವಿಷಯ ಅಂದ್ರೆ ಸ್ಯಾಟಲೈಟ್ಸ್ ರೈಟ್ ಸಿಕ್ಕಿಲ್ವಂತೆ. ಅಲ್ಲ, ಇನ್ನು ಇವತ್ತು ಹಬ್ಬ ಇದೆ, ಆಯುಧ ಪೂಜೆ, ರಿಲೀಸ್ ಮಾಡಬೇಕು ಅಂತ ಎಲ್ಲ ನೀವು ನಿನ್ನೆ ರೆಡಿ ಇಟ್ಕೊಂಡಿರ್ಬೇಕಿದೆಲ್ಲ, ಆ ಶೋಗೆ 1/2 ಗಂಟೆ ಮುಂಚೆಗೆ ಮಾಡೋದಲ್ಲ ಇವೆಲ್ಲ. ಅದು ಇನ್ನೂ ಸಿಕ್ಕಿಲ್ವಂತೆ, ಅದು NOC ಕ್ಲಿಯರ್ ಆಗಿಲ್ವಂತೆ. ಪ್ರೊಡ್ಯೂಸರ್ಗಂತೂ ನಾನು ಅದು ಏನ್ ಬೈಬೇಕೋ ನನಗಂತೂ ಅರ್ಥ ಆಗ್ತಲ್ಲ. ನಾನಂತೂ ವಾಪಸ್ ಬಂದ್ಬಿಟ್ಟು ಮನೇಲಿ ಪೂಜೆ ಮುಗಿಸಿ ಈಗಷ್ಟೇ ಈ ವಿಡಿಯೋ ಮಾಡ್ತೇನೆ. ಈಗಷ್ಟೇ ಒಂದು ನ್ಯೂಸ್ ನೋಡಿದೆ, ಇವತ್ತು ಕೋಟಿಗೊಬ್ಬ 3 ರಿಲೀಸ್ ಆಗಲ್ಲ, ಆಲ್ ಶೋ ಕ್ಯಾನ್ಸಲ್ಡ್, ನಾಳೆ ಬೆಳಿಗ್ಗೆಯಿಂದ ರಿಲೀಸ್ ಆಗುತ್ತೆ. ನಾಳೆ ಬೆಳಿಗ್ಗೆ 6 ಗಂಟೆ ಶೋ ಇಂದ ರಿಲೀಸ್ ಆಗುತ್ತೆ ಅಂತ ಜಸ್ಟ್ ಮಾಹಿತಿ ಬಂದಿದೆ ಅಷ್ಟೇ. ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡಿದ್ದಾರೆ, ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು ಅಂದ್ಬಿಟ್ಟು ಅವರು ಟ್ವೀಟ್ ಮಾಡಿದ್ದಾರೆ. ಏನಂದ್ರೆ ಆ ಟ್ವೀಟು ಏನೋ ಸಮ್ ಬೇಜವಾಬ್ದಾರಿತನದಿಂದ ಹಿಂಗಾಗಿದೆ. ನಾನು ಮತ್ತೆ ಟ್ವೀಟ್ ಮಾಡ್ತೀನಿ ರಿಲೀಸ್ ಡೇಟ್ ಯಾವುದು ಅಂತ ಅಂದ್ಬಿಟ್ಟು ಒಂದು ಟ್ವೀಟ್ ಮಾಡಿದ್ದಾರೆ, ಎಲ್ಲ ತಾಳ್ಮೆಯಿಂದ ಇರಿ, ಯಾರು ಬೇಜಾರು ಮಾಡ್ಕೋಬೇಡಿ ಅಂತ. ಆದ್ರೆ ಇವ್ರು ಯಾವ ಮಾಹಿತಿಗಳಿಂದ ಬಂದಿದೆಯೋ ಗೊತ್ತಿಲ್ಲ ಈ ನ್ಯೂಸ್. ನಾಳೆ ಬೆಳಿಗ್ಗೆಯಿಂದ ಎಲ್ಲಾ ಶೋ ರನ್ನಿಂಗ್ ಇರುತ್ತಂತೆ, ಹಾಗೆ ನಾಳೆನೆ ರಿಲೀಸ್ ಆಗುತ್ತಂತೆ. ಬಟ್ ಇಲ್ಲಿ ನೋಡಿದ್ರೆ ಟ್ವೀಟ್ ಅಲ್ಲಿ ಈಗ ಹೇಳಿದ್ದಾರೆ ಕಿಚ್ಚ ಸುದೀಪ್ ಅವರು, ಇದ್ ನೋಡಿದ್ರೆ ಹಿಂಗೆಲ್ಲ ಬರ್ತೈತೆ. ಏನ್ ಸ್ವಾಮಿ, ನಾವು ಕನ್ನಡ ಚಲನಚಿತ್ರ ಪ್ರೇಮಿಗಳಾಗಿ ಎಲ್ಲಾರ್ಗು ಅವಮಾನ, ಟೋಟಲಿ ಆಗಿ ಅವಮಾನ. ನಾನು ವಿಷ್ಣುದಾದ ಅಭಿಮಾನಿ, ಆ ಟೈಟ್ಲ್ಗಾದ್ರೂ ಒಂಚೂರು ಮರ್ಯಾದೆ ಬಿಡವ ಮೂವಿ ಟೀಮ್ ಅವ್ರಿಗೆ. ಏನ್ ಅನ್ಕೊಂಡಿದ್ರ ನೀವಲ್ಲ, ಕನ್ನಡ ಇಂಡಸ್ಟ್ರಿಗೆ ಟೋಟಲ್ ಅವಮಾನ ಇದು. ಲಾಸ್ಟ್ ಟೈಮು ಯಾವುದೋ ಒಂದು ಮೂವಿಗೆ ಹಿಂಗೆ ಆಗಿತ್ತು. ಬಿಗ್ ಸ್ಟಾರ್ ಗುರು ಕಿಚ್ಚ ಸುದೀಪ್, ಏನ್ ಆಟಗಳು ಆಡ್ಕೊಂಡಿದ್ದೀರ ನೀವೆಲ್ಲ? ಅಪ್ಪ, ಮೂವಿ ನೋಡಕ್ಕೆ ಇಂಟ್ರೆಸ್ಟ್ ಹೊರಟೋಯ್ತು. ನಾನು ಮತ್ತೆ ಟಿಕೆಟ್ ಬುಕ್ ಮಾಡಿಲ್ಲ, ಅದು ಯಾವಾಗ ಸಿಗುತ್ತೋ ಟಿಕೆಟ್ ಯಾರಿಗೆ ಗೊತ್ತು. ಎಲ್ಲ ಸಾಲ್ಡ್ ಔಟ್ ಆಗಿದೆ, ಎಲ್ಲ ದೂರ ದೂರ ಇದೆ, ಹತ್ರದ ಯಾವುದು ಇಲ್ಲ. GT ವರ್ಡ್ ಮಾಲ್ ಸಾಲ್ಡ್ ಔಟ್, ಪ್ರಸನ್ನ ಥಿಯೇಟರ್ ಅಲ್ಲಿ ಬುಕ್ಕಿಂಗ್ ಆಪ್ಷನ್ ತೋರಿಸ್ತಾ ಇಲ್ಲ ಗುರು. ಮತ್ ನೋಡಿದೆ ನಾನು, ಬುಕ್ಕಿಂಗ್ ಆಪ್ಷನ್ ಇಲ್ಲ. ಒಟ್ನಲ್ಲಿ ಟೋಟಲ್ ಡಿಸಪಾಯಿಂಟ್ ಮೂವಿ ಟೀಮ್ ಇಂದ, ಎಲ್ಲಾರ್ಗು ಬೇಜಾರಾಗಿದೆ. ಬಟ್ ಅವಮಾನ ಇದು. ನೀವು ಕನ್ನಡ ಇಂಡಸ್ಟ್ರಿಗೆ, ಕಿಚ್ಚ ಸುದೀಪ್ ಅವ್ರಿಗೆ, ವಿಷ್ಣುದಾದ ಅವ್ರ ಟೈಟ್ಲ್ಗೆ ಮತ್ತು ವಿಷ್ಣುದಾದಗೆ ಮಾಡಿರೋ ಅವಮಾನ ಇದು. ಅದನ್ನ ಆದಷ್ಟು ಬೇಗ ಸರಿ ಮಾಡಿ. ಇನ್ನೊಂದು ಮೂವಿ ಸಲಾಗ ಕೂಡ ರಿಲೀಸ್ ಆಯ್ತು, ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ನಿಮ್ ಮೂವಿ ಗುರು ಏನಾಗಿದೆ ನಿಮ್ಗೆ? ಅಪ್ಪ, ನನ್ಗಂತೂ ಸಿಕ್ಕಾಬಡೆ ಬೇಜಾರಾಯ್ತು.
ದುಡ್ಡು ಹೋದ್ರೋಗ್ಲಿ ಟಿಕೆಟ್ದು ಮೂವಿ ಕ್ಯಾನ್ಸಲ್ ಆಯ್ತಲ್ಲ, ನಾವು ಎಷ್ಟು ಆಸೆ ಇಟ್ಕೊಂಡು ಹೋಗಿದ್ವಿ ರಜಾ, ಮತ್ತೆ ನಾಳೆ ಬುಕ್ ಮಾಡ್ಬೇಕು ಅಂದ್ರೆ ದೂರ ದೂರ ಥಿಯೇಟರ್ ತೋರಿಸ್ತೈತೆ, ಪ್ರಸನ್ನ ಥಿಯೇಟರ್ ಬುಕಿಂಗ್ ಆಪ್ಷನ್ ಇಲ್ಲ, ಜಿ ಟಿ ವಡಮಾಲ್ ಬುಕಿಂಗ್ ಆಪ್ಷನ್ ಇಲ್ಲ, ಏನ್ ಮಾಡ್ಬೇಕು ನಾವು? ಪಾ ನನ್ಗಂತೂ ಸಿಕ್ಕಾಬಡೆ ಬೇಜಾರಾಗಿದೆ ಇದರಿಂದ. ಒಟ್ಟಿನಲ್ಲಿ ಇವತ್ತು ಯಾವುದೇ ಶೋ ಇರಲ್ಲ, ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿಬಿಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರೆ, ಅವರು ನೆಕ್ಸ್ಟ್ ವೀಕ್ ಬರೋಗಂಟ ಕಾಯ್ಬೇಕು. ಬಟ್ ವೆರಿ ಡಿಸಪಾಯಿಂಟ್, ಮೂವಿ ಟೀಮ್ ಅವರು ತುಂಬಾನೇ ಬೇಜವಾಬ್ದಾರಿ ಅಂತ ನಾನು ಪಕ್ಕಾ ಗೊತ್ತಾಗ್ತಾ ಇದೆ. ಏನೋ ಪ್ಲಾನಿಂಗ್ ಹಾಕೊಂಡು ಮಾಡಿದೀರಾ, ಮೂವಿಗೆ ಏಟ್ ಬೀಳುತ್ತೆ ನೋಡಿ, ಈ ರೀತಿ ಎಲ್ಲ ಪ್ಲಾನಿಂಗ್ ಮಾಡಿದ್ರೆ ಮೂವಿಗೆ ಏಟ್ ಬೀಳುತ್ತೆ, ನಿಮ್ಮ ನೀವೇ ಕಲ್ಲಾಕಂತೀರ. ನನ್ಗಂತೂ ಬೇಜಾರಾಗೋಯ್ತು ಬಿಡಿ ಹೋಗ್ಲಿ. ಒಟ್ಟಿನಲ್ಲಿ ಇವತ್ತು ಯಾವ ಶೋನು ಇರಲ್ಲ, ಕ್ಯಾನ್ಸಲ್. ಇಷ್ಟು ಇನ್ಫಾರ್ಮೇಶನ್ ಇದೆ, ಅವ್ರು ನೆಕ್ಸ್ಟ್ ವೀಕ್ ಬಂದಾಗ ನೋಡೋದ ಅದು ಕಾಯದ. ಬಾಯ್ ಫ್ರೆಂಡ್ಸ್.